ಹೇಳ್ತಿರೋದು. ನನ್ ಮಗ ನಿನ್ ಜೊತೆ ಹೇಗ್ ಸಂಸಾರ ಮಾಡ್ತಾನೋ ನನ್ ಕರ್ಮ. ಅಲ್ಲ ಅತ್ತೆ, ನಾನು ಏನ್ ಮಾಡ್ದೆ ಅಂತ ಈ ತರ ಮಾಡ್ತಾ ಇದ್ರೆ ಬೆಳಿಗ್ಗೆಯಿಂದ ಒಂದೇ ಸುಮ್ನೆ ಕೆಲಸ ಮಾಡ್ತಾನೆ ಇದ್ದೀನಿ. ಮಾಡ್ತಾ ಇದ್ಯಾ ಮೂದೇವಿನ ತಂದು ಅಡ್ಗೆ ಮಾಡಕ್ ಹೋಗ್ತೆ 10 ಗಂಟೆ ಮಾಡ್ತೀಯ. ತಂದು ಹಾಕಿದೀಯಲ್ಲ. ಏನ್ ತಂದೆ ಹಾಕ್ಬೇಕಿತ್ತು ಅತ್ತೆ? ಈ ಮನಿ ಬರ್ಬೇಕಾದ್ರೆ ನಿಮ್ಮ ಅಪ್ಪನ ಮನೆ ಗಂಡ ತಂದು ಹಾಕಿದೆಯಲ್ಲ, ಅದಕ್ಕೆ ನಾನು ಹೇಳ್ಬೇಕಾಗಿತ್ತು. ಏನ್ ಮಾತಾಡ್ತಿದ್ರಿ ಅತ್ತೆ? ಇರೋದನ್ನೇ ಮಾತಾಡ್ತಿರೋದೇ. ನನ್ ಮಗ ನಿನ್ನ ಏನಂತ ಮೆಚ್ಚಿ ಮದುವೆ ಮಾಡಿ ಕರ್ಕೊಂಡ್ಬಂದು ಒಬ್ಬನ ಕೇಳಿಲ್ಲ ಬಿಡ್ಲಿಲ್ಲ, ಅದಕ್ಕೆ ಎಷ್ಟು ಮಾಡ್ತಾ ಇದ್ಯಾ? ಅತ್ತೆ, ನೀವ್ ಮಾತಾಡೋದು ತಪ್ಪಲ್ವಾ ಅತ್ತೆ? ದರಿದ್ರ, ನಾನು ಹೇಳ್ತಿದ್ದೀನಿ ಕೇಳು. ಆಗಿದ್ದಾಯ್ತು ಕೇಳಿದ್ದಾಯ್ತು. ಅಯ್ಯೋ ಹೊಡಿಬೇಡಿ ಅತ್ತೆ, ಸುತ್ತಮ್ಮ ಹೊಡಿಬೇಡ. ಯಾಕೆ ಆ ರೀತಿಯಾಗಿ ಹೊಡಿತಾ ಇದೀಯಾ? ಏನಿಲ್ಲ ಸಂತಾನ ಹೊಡಿತಾ ಇದ್ರೆ ಏನಂತ ಗೊತ್ತಾ? ಡಾಕ್ಟರ್ BR ಅಂಬೇಡ್ಕರ್ ಅವರು ಮಹಿಳೆಯರ ಬಗ್ಗೆ ಬಾಲ್ಯ ವಿವಾಹ ಮಾಡುವುದು, ಸತಿ ಸಹಗಮನ ಪದ್ಧತಿಯನ್ನು ಆಚರಿಸುವುದು, ಲೈಂಗಿಕ ದೌರ್ಜನ್ಯ ಮಾಡುವುದು, ಆಹಾರವನ್ನು ಅರ್ಪಿಸುವುದು, ಭ್ರೂಣ ಹತ್ಯೆ ಮಾಡುವುದು, ಹೆಣ್ಣು ಮಗುವನ್ನು ಗರ್ಭದಲ್ಲೇ ಪತ್ತೆ ಹಚ್ಚುವುದು, ಇವುಗಳನ್ನೆಲ್ಲ ತಡೆಯಲು ಮಹಿಳೆಯರಿಗೆ ಪುರುಷರಿಗಿರುವ ಸಮಾನತೆಯನ್ನು ನೀಡಿದೆ. 14-15-16 ವಿಧಿಯು ಮಹಿಳೆಯರಿಗೆ ಶೋಷಿತ ವಿರುದ್ಧ ಮಾಡುವ ವಿಶೇಷ ಅನುಬಂಧ ನೀಡಿದೆ. ಹೌದನಯ್ಯ, ಇಷ್ಟೆಲ್ಲ ಇದೆಯಾ? ನನ್ನ ಬಾಯಿಂದ ಕೇಳಿದ್ದಲ್ಲ, ಅಂಬೇಡ್ಕರ್ ಹೇಳ್ತಾರೆ, ಅವರ ಬಾಯಿಂದಲೇ ನೀವು ಕೇಳಿ. ಆಯ್ತಯ್ಯ. ಎಲ್ಲ ನನ್ನ ಮಹಾಜನಗಳೇ, ಭಾರತದಲ್ಲಿ ಪುರುಷರಿಗಿರುವಷ್ಟು ಸಮಾನತೆ ಮಹಿಳೆಯರಿಗಿದೆ. ಸಂವಿಧಾನದ 14, 15 ಮತ್ತು 16ನೇ ವಿಧಿ ಹೇಳುವ ಪ್ರಕಾರ ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯ ಮಾಡುವುದು, ಸತಿ ಸಹಗಮನ ಪದ್ಧತಿ ಮಾಡುವುದು, ಕೆರೆಗೆ ಆಹಾರವಾಗಿ ಅರ್ಪಿಸುವುದು, ವೇಷವಾಟಿಕೆಗೆ ಒಪ್ಪಿಸುವುದು, ಹೆಣ್ಣು ಮಗುವನ್ನು ಗರ್ಭದಲ್ಲಿ ಪತ್ತೆ ಹಚ್ಚಿ ಭ್ರೂಣ ಹತ್ಯೆ ಮಾಡುವುದು, ಇವೆಲ್ಲವನ್ನು ಮಾಡಿದರೆ ನೀವು ಕಠಿಣ ಶಿಕ್ಷೆಗೆ ಒಳಗಾಗಬೇಕಾಗುತ್ತದೆ. ಹೌದನಯ್ಯ, ಅಂಬೇಡ್ಕರ್ ಎಲ್ಲ ಇಷ್ಟೆಲ್ಲ ಹೇಳಿದಾರ? ಹೌದು. ಮಹಾನನ್ನ ಪ್ರಜೆಗಳೇ, ಶಿಕ್ಷಣವನ್ನು ಕೊಡಿಸೋಣ, ಸಮಾನತೆಯಿಂದ ಬದುಕೋಣ. ಆಯ್ತಯ್ಯ, ಈಗಿಂದ ನನ್ನ ಸೊಸೆನ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಈ ತರ ಹೊಡಿಯಲ್ಲ ಬಡಿಯಲ್ಲ. ಸೊಸೆ ಕ್ಷಮಿಸ್ಬಿಡಮ್ಮ. ಏನ್ ಮಾಡಿದ್ರೆ ಅಂತ ಕ್ಷಮೆ ಕೇಳ್ತೀರಿ, ಇರ್ಲಿ ಬಿಡತ್ತೆ. ಅಯ್ಯೋ, ಇದು ನೀನ್ ದೊಡ್ಡ ಗುಣ ಅಮ್ಮ, ದೊಡ್ಡ ಗುಣ. ಹೆಣ್ಣಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯ, ಕೇಳೋ ಅಣ್ಣಯ್ಯ. ಹೆಣ್ಣನ್ನು ನೀವು ಕೀಳು ಮಟ್ಟಕ್ಕೆ ಕಾಣಲು ಬೇಡಣ್ಣ. ಹೆಣ್ಣಿನ ಜೀವನ ಅರ್ಥ ಮಾಡಿಕೊಂಡು ನಡೆಯೋದು ಕಲಿಯಣ್ಣ. ಹೆಣ್ಣು ಪುರುಷ ಎಂಬ ಮೇಲೂ ಕೀಳು ಕಾಣಬೇಡಣ್ಣ. ಹೆಣ್ಣಿನ ಜೀವನ ಸಂರಕ್ಷಣೆಯ ನಮ್ಮ ಹೊಣೆಯಣ್ಣ. ಹೆಣ್ಣನ್ನು ನೀವು ತಿರಸ್ಕಾರ ಮಾಡದೆ ಮುಂದೆ ನಡಿರಣ್ಣ. ಮುಂದೆ ನಡಿರಣ್ಣ.